ಹಲೋ ಫ್ರೆಂಡ್ಸ್, ನಾವು ನಿಮ್ಮ ಭದ್ರಾವತಿ ವೆಲ್ಡರ್ಸ್. ನೋಡಿ ಫ್ರೆಂಡ್ಸ್, ಇವತ್ತು ಸ್ಕಾಫ್ ಫೋಲ್ಡಿಂಗ್ ಸ್ಟ್ಯಾಂಡ್ಸ್ಗಳನ್ನ ಮಾಡ್ತಾ ಇದ್ದೀವಿ. ಒಂದು 10 ಸ್ಟ್ಯಾಂಡ್ ಆರ್ಡರ್ ಬಂದಿತ್ತು. ನಾನು ಲಾಸ್ಟ್ ವೀಡಿಯೋದಲ್ಲಿ ಡೈ ಮಾಡ್ಕೊಂಡಿರೋದನ್ನ ವೀಡಿಯೋ ಹಾಕಿದ್ದೆ. ಈ ಡೈ ಮಾಡ್ಕೊಂಡು ಏನಪ್ಪ ಯೂಸು ಅಂದರೆ, ನೋಡಿ, ಸ್ಟ್ರೈಟ್ ಕಟ್ಟಿಂಗು ಕ್ರಾಸ್ ಕಟ್ಟಿಂಗು ಒಂದೇ ಸಲ ಮಾಡ್ಕೋಬೋದು. ಪದೇ ಪದೇ ಡಿಗ್ರಿ ಚೇಂಜ್ ಮಾಡ್ಬೇಕು ಅನ್ನೋದೇನಿಲ್ಲ. ಫಸ್ಟು ನಮ್ಮ ಹುಡುಗ ನೋಡಿ ಸ್ಟ್ರೈಟ್ ಕಟ್ ಮಾಡ್ಕೊಂಡು ಪೈಪ್ನ ಆಮೇಲೆ ಕ್ರಾಸ್ ಕಟ್ಟಿಂಗ್ ಮಾಡ್ತಾ ಇದ್ದಾನೆ. ಇದು ಡಬಲ್ ಸೈಡ್ ಕ್ರಾಸ್ ಕಟ್ಟಿಂಗ್ ಮಾಡಬೇಕಾಗತ್ತೆ. ಈ ರೌಂಡ್ ಪೈಪ್ಗಳಲ್ಲಿ ಇದೇ ಒಂದು ತಲೆನೋವು. ನೋಡಿ, ಒಂದು ಮಾತ್ರ ಸೆಟ್ ಮಾಡ್ಕೊಂಡಿದ್ದೀವಿ. ಸೆಟ್ ಮಾಡಿ ಅದಕ್ಕೆ ಆ್ಯಂಗ್ಲರ್ಗಳನ್ನ ಸೆಟ್ ಮಾಡ್ಕೊಂಡಿದ್ದೀವಿ ಸೈಡಿಗೆ, ಒಂದ್ರ ಮೇಲೆ ಒಂದು ಹಚ್ಚಾಕೊಳ್ಳೋಣ ಅಂತ ಹೇಳ್ಬಿಟ್ಟು. ಈಗ ಇದೇ ಥರದ್ದು 20 ಫ್ರೇಮ್ ಹಾಕ್ಕೋಬೇಕು. 20 ಫ್ರೇಮ್ ಹಾಕ್ಕೊಂಡ್ರೆ 10 ಸ್ಟ್ಯಾಂಡ್ಗಳ ಲೆಕ್ಕಕ್ಕಾಗುತ್ತೆ. ಒಂದ್ರ ಮೇಲೆ ಒಂದು ಡೈ ಹಾಕಿ ಒಂದೊಂದೇ ಫೈನಲ್ ಮಾಡ್ಕೊಂಡು ಬಂದ್ವಿ. ಈಗ ಏಣಿ ಮಾತ್ರ ಹಾಕೋ ಕೆಲಸ ಮಾತ್ರ ಬ್ಯಾಲೆನ್ಸ್ ಇತ್ತು. ಮೇಸ್ತ್ರಿ ಬಂದ್ಬಿಟ್ಟು ಏಣಿ ಬೇಡ, ಮಧ್ಯದಲ್ಲಿ 2 ಪೈಪ್ನ ಅದೇ ಸಪೋರ್ಟ್ ಕೊಟ್ಬಿಡ್ರಿ, ನಾನು ಸಾರ್ವೆ ಬೇಕಾದ್ರೆ ಡೌನು ಹೀಟ್ ಮಾಡ್ಕೊಳಕ್ಕೆ ನನಗೆ ಈಸಿ ಆಗುತ್ತೆ ಅಂತ ಹೇಳಿದ್ದಕ್ಕೆ ಅದೇ ಥರ ಮಾಡ್ತಾಯಿದ್ದೀವಿ. ನೋಡಿ, 20 ಫ್ರೇಮ್ಗಳಿಗೆ ಆಮೇಲೆ ಸೆಟ್ ಆಗಿದ ತಕ್ಷಣ ಮೇಲ್ಗಡೆ ಪಿನ್ ಇಡ್ತಾ ಇದ್ದೀನಿ. ಇದೇನಕ್ಕಪ್ಪ ಅಂದರೆ ಒಂದ್ರ ಮೇಲೆ ಒಂದು ಸ್ಟ್ಯಾಂಡ್ನ ಹಂಗೆ ಜೋಡಿಸ್ಕೊಂಡು ಹೋಗ್ಬೋದು. 2-3 ಸ್ಟೆಪ್ವರೆಗೂ ಆರಾಮಾಗಿ ಜೋಡಿಸ್ಬೋದು, ಏನು ಶೇಕ್ ಆಗಲ್ಲ. 4 ಅಡಿ ಉದ್ದ ಅಗಲ ಮಾಡಿದ್ದೀವಿ. ಉದ್ದ 8 ಅಡಿಗೆ ಸೆಟ್ ಮಾಡಿದ್ದೀವಿ. ಇದೆಲ್ಲ ಆಗಿದ ತಕ್ಷಣ ಪಿನ್ ಇಡಬೇಕಿತ್ತು. ಪಿನ್ನಿಗೆ ಬಂದ್ಬಿಟ್ಟು 3 ರಾಡ್ ತಂದು ಪಂಚ್ ಮಾಡಿ ಹೋಲ್ ಮಾಡ್ಕೊಂಡಿದ್ದೀವಿ. ಇದೆಲ್ಲ ಹೋಲ್ ಆಗಿದ ತಕ್ಷಣ ಪೈಪಿಗೆ ನೋಡಿ ಈ ಥರ ಟಾಕ್ ಹಾಕ್ಕೊಂಡಿದ್ದೀವಿ. ಹೋಲ್ನ ಆರ್ಪಾರ್ ಮಾಡಿದ್ವಿ ನಾವು. ಒಂದೇ ಸೈಡ್ ವೆಲ್ಡಿಂಗ್ ಇಟ್ಟರೆ ಆಮೇಲೆ ಏನಾದರೂ ಫ್ಯೂಚರಿಗೆ ಕಟ್ಟಾದರೆ ಕಷ್ಟ ಅಂತ ಹೇಳ್ಬಿಟ್ಟು ಪೈಪ್ಗಳನ್ನೂ ರೆಡಿ ಮಾಡ್ಕೊತಾ ಇದೀವಿ. ನೋಡಿ, ಈ ಪೈಪ್ನ 2 ಕಡೆನೂ ಪಂಚ್ ಮಾಡಿ ಹೋಲ್ ಹಾಕ್ಕೋಬೇಕಾಗತ್ತೆ. ಸೆಂಟ್ರಿಗೆ ಒಂದು ರಿವಿಟ್ ಸಿಸ್ಟಮ್ ಮಾಡ್ಕೋಬೇಕು. ಬೋಲ್ಟ್ ನಟ್ನ ಹಾಕ್ಬಿಟ್ಟು ಜಾಮ್ ಮಾಡಿದ್ದೀವಿ ಒಂದು ಕಡೆ. ಈ ಥರದವು ಒಂದೊಂದು ಸ್ಟ್ಯಾಂಡಿಗೆ 2 ಕತ್ರಿಗಳು ಮಾಡಬೇಕಾಗತ್ತೆ. ನೋಡಿ, ಕತ್ರಿಗಳು ಈ ಥರ ಕಾಣಿಸುತ್ತೆ. ಈಗೇನಿದ್ರು ಸ್ಟಾರ್ಟ್ಗಳಿಗೆ ಕತ್ರಿ ಫಿಟ್ ಮಾಡಿದ್ರೆ ಮುಗೀತು. 8 ಅಡಿ ಅಗಲಕ್ಕೆ 4 ಅಡಿಗೆ ಈ ಥರ ಸ್ಟ್ಯಾಂಡ್ ರೆಡಿ ಆಗುತ್ತೆ. ಮತ್ತು ಅದೇ ಬಿಲ್ಡಿಂಗಿಗೆ 2 ರಿಂಗ್ ಕೂಡ ಬೇಕು ಅಂತ ಹೇಳಿದರು. 3 ಅಡಿದೊಂದು 3 ಅಡಿದೊಂದು. ನೋಡಿ, ಆಟೋದಲ್ಲಿ 2 ರಿಂಗು ಸ್ಟ್ಯಾಂಡ್ಗಳನ್ನ ಲೋಡ್ ಮಾಡಿ ಕಳಿಸ್ತಾ ಇದ್ದೀವಿ.